ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸನಿಂದ ಮತ್ತೊಂದು ಟ್ರ್ಯಾಕ್ಟರ್ ಮಾರಾಟಕ್ಕೆ ತಂದಿದ್ದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲಿಗೆ ಇವತ್ತೇ ನೋಡ್ತಾ ಇದ್ದರೆ, ಹೊಸದಾಗಿ ನೋಡ್ತಾ ಇದ್ದರೆ, ಯಾರಾದರೂ ಇವತ್ತೇ ಭೇಟಿ ಕೊಟ್ಟಿದ್ದರೆ, ಯಾರಿಗಾದರೂ ಸೆಕೆಂಡ್ ಹ್ಯಾಂಡ್ ವಾಹನಗಳು ಖರೀದಿ ಮಾಡೋರು ಮಾರುವವರು ಇದ್ದರು ಅಂಥವ್ರು ಪಟ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತಿರುತ್ತೆ ಫ್ರೆಂಡ್ಸ್. ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವೀಡಿಯೋ ನಿಮ್ಮ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತಾ. ಅವಾಗ ವೀಡಿಯೋಗಳು ನೋಡಿಬಿಟ್ಟು ಟ್ರ್ಯಾಕ್ಟರ್ಗಳನ್ನು ಕೊಂಡ್ಕೋಬೋದು. ಹಾಗಾದರೆ ಈ ಟ್ರ್ಯಾಕ್ಟರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೂಡ ಓನರ್ ವಾಯ್ಸಲ್ಲಿ ಹೇಳಿದ್ದಾರೆ. ನಾನು ಕೂಡ ಇಂಪಾರ್ಟೆಂಟ್ ಅಂತ ಹೇಳ್ತೇನೆ ನಿಮಗೆ. ಏನಂತ ಮಾಡಲ್ ಬಂದುಬಿಟ್ಟು 2011 ಮಾಡಲ್ ಅಂತ, ಒಳ್ಳೆ ಕಂಡೀಷನ್ಲಿದೆ ಗಾಡಿ. ಬಂದುಬಿಟ್ಟು ಥರ್ಡ್ ಓನರ್ ಅಂತ ಹೇಳ್ತಾ ಇದ್ದಾರೆ. ಇನ್ನು ಟಯರ್ ಬಂದ್ಬಿಟ್ಟು MRF ಟಯರ್, ಇನ್ನು ಡಾಕ್ಯುಮೆಂಟ್ಸ್ ಕೂಡ ಎಲ್ಲವೂ ಆಲೋಕೆ ಅಂತ ಹೇಳ್ತಾ ಇದ್ದಾರೆ ಮಾಲಕರು ಬಂದುಬಿಟ್ಟು. ಇನ್ನು ಹೆಚ್ಚಿನ ಮಾಹಿತಿ ಕೂಡ ಓನರ್ ವಾಯ್ಸಲ್ಲಿ ಕೇಳ್ಕೊಳ್ಳಿ. ಹಾಗಾದರೆ ಸರ್ ಇದು 2011 ಮಾಡಲ್ ರೀ. ಯಾವ ಕಂಪ್ನಿ ಗಾಡಿ ರೀ ಇದು? ಇದು ಫಾರ್ಮಾ ಟ್ಯಾಕ್ಟರ್ ಇಂಡೋ ಫಾರ್ಮ್. ಇಂಡೋ ಫಾರ್ಮ್ ಅಲ್ರಿ? 65 HP ರೀ ಇದು. 65 HP ಬರುತ್ತಲ್ರಿ? ಇದು ಪವರ್ ಸ್ಟೇರಿಂಗ್ ಗಾಡಿ ರೀ. ಪವರ್ ಸ್ಟೇರಿಂಗ್. ಬ್ರೇಕ್ ಆಯಿಲ್ ಬ್ರೇಕ್ ಐದೇನು ರೀ? ಹ್ಞೂ ರೀ, ಆಯಿಲ್ ಬ್ರೇಕ್ ಇರ್ತಾವ್ರಿ. ಓಕೆ ಆಯಿಲ್ ಬ್ರೇಕ್ ಅಂದ್ರೆ ಆಯಿಲ್ ಹಾಕಂತೇಳ್ರಿ, ಒಳಗೆ ಪ್ಯಾಡ್ನಾಗ ಇರ್ತಾವ್ರಿ ಅವೆಲ್ಲ. ಅದ ಆಯಿಲ್ ಬ್ರೇಕ್ ಅಂದ್ರೆ ಸ್ಮೂತ್ ಇರ್ತಾವ್ರಿ, ಇದು ಬರ್ತಾವಲ್ರಿ? ಹಾಂ ಹ್ಞೂ ರೀ. ಒಳ್ಳೆ ಸರ್, ಡಾಕ್ಯುಮೆಂಟ್ಸ್ ಐತೆ ಎಲ್ಲ ಕ್ಲಿಯರ್ ಅದಾವಲ್ಲ ಗಾಡಿ ರೀ? ಹಾಂ, ಎಲ್ಲ ಕ್ಲಿಯರ್ ಅದಾವ್ರಿ. ಪವರ್ ಸ್ಟೇರಿಂಗ್ ಗಾಡಿ ರೀ. ಓಕೆ ಸರ್. ಒಳ್ಳೆ ಇದು ರೀ, ಓನರ್ ಎಷ್ಟನೇ ಓನರ್ ಇದೆ? ಇದು ಓನರ್ 3ನೇ ಓನರ್ ರೀ ಇದು. ಥರ್ಡ್ ಓನರ್ ಅಲ್ರಿ? ಹ್ಞೂ. ಓಕೆ ಸರ್. ರನ್ನಿಂಗ್ ಆಗಿದೇನು ರೀ? ಮೀಟ್ರ್ ಐತೇನು ರೀ ಗಾಡಿದು? ಮೀಟ್ರ್ ಅದನ್ನು ನೋಡಿಲ್ಲ ರೀ ನಾವೇನ. ಮೀಟ್ರ್ ಅಂದ್ರೆ 2011 ಮಾಡ್ಯಾರ ಅಂದ್ರಲ್ರಿ? ಹಾಂ, 2011 ಮೀಟ್ರ್ ಆಫ್ ಆಗಿರ್ತಾವ ಜಾಸ್ತಿ, ಒಂದು 10 ವರ್ಷ ಗಾಡಿ ಅದು ಅಂದ್ರೆ. ಏನಿಲ್ರಿ, ಈಗ ಆಲ್ರೆಡಿ ರೈತರ ಕೆಲಸಕ್ಕೆ ನಡೀತಾವ ಹೊಲ್ಲಾಗ್ರಿ. ಗಾಡಿ ಕಂಡೀಷನ್ ನಡೀತೈತ್ರಿ, ಚಾಲೂನ ಐತ್ರಿ ಅದು. ಕಂಡೀಷನ್ ಆಗೈತ್ರಿ ಗಾಡಿದು? ಗಾಡಿ ಕಂಡೀಷನ್ 1 ನಂಬರ್ ಕಂಡೀಷನ್ ಐತ್ರಿ ಗಾಡಿ. ಓಕೆ. ಟೈರ್ ಎಷ್ಟು ಪರ್ಸೆಂಟೇಜ್ ಅದ ರೀ? ಅದು ಹಿಂದಿಂದ ಟೈರ್ ಏನೈತಿ ಅವ್ರು ರಿಮಾಂಡಿಗೆ ಬಂದಾವ್ರಿ. ಹ್ಞೂ ರೀ. ಮುಂದಿನ ಏನೈತಿ ಹಾಕಿವ್ರಿ ಅವ್ರು ರಿಮಾಂಡ್ ಟೈರ್ ಮಾಡಿ. ಇವಾಗ ಮಾಡಿ ಹಾಕಿರೇನ್ರಿ? ಹ್ಞೂ ರೀ. ಓಕೆ. MRF ಟೈರ್ ಅದಾವೇನ್ರಿ? ಹಾಂ, ಹಿಂದಿನ MRF ಟೈರ್. ಆಯ್ತು ಸರ್. ಅಂದ್ರೆ ಯಾವ್ದಾರ ರೇಟ್ ಏನು ಹೇಳ್ತೀರಿ ರೀ? ರೇಟ್ 3 ಲಕ್ಷ ಹೇಳ್ತೀವಿ ರೀ. 2.5 ತನಕ ಬಂದ್ರೆ ಕೊಡ್ತೀವಿ ರೀ. 2,50,000 ಬಂದು ಕೊಡ್ತೀರಿ ರೀ? ಹ್ಞೂ ರೀ. ಓಕೆ ಸರ್. ಒಳ್ಳೆ ಇದು ಲೊಕೇಶನ್ ಎಲ್ಲಿ ಬರುತ್ತೆ ಸಾಹೇಬ್ರ ಇದು? ಇದು ಆಲ್ಮಟ್ಟಿಲಿಂತ್ರ ಚಿಮ್ಮಲ್ಗಿ ಅಂತ ಬರ್ತೈತ್ರಿ ಇದು. ಆಲ್ಮಟ್ಟಿ ಅಂದ್ರೆ ಬಾಗಲಕೋಟೆ ಡಿಸ್ಟಿಕ್, ಆಲ್ಮಟ್ಟಿ ಹತ್ರ ಚಿಮ್ಮಲೂರು ರೀ? ಚಿಮ್ಮಲ್ಗಿ ರೀ, ನಿಡಗುಂದಿ ತಾಲೂಕು ರೀ. ಹಾಂ, ನಿಡಗುಂದಿ ತಾಲೂಕು. ಓಕೆ. ಹ್ಞೂ. ಯಾರ ಕಾಂಟ್ಯಾಕ್ಟ್ ಮಾಡ್ರಿ ಅಂದ್ರೆ ಅದು ಒಂದು ಸ್ವಲ್ಪ ಮಾಹಿತಿ ಕೊಡ್ರಿ ಅವ್ರಿಗೆ ಅಡ್ರೆಸ್ ಬಗ್ಗೆ. ಆಯ್ತು ರೀ. ಓಕೆ ಸರ್. ಫೈನಲ್ ರೇಟ್ ಹೇಳ್ಬಿಡ್ಬೇಕಲ್ರಿ? 2.5 ಒಟ ಅಷ್ಟು ಬಂದ್ರೆ ಕೊಡ್ತೀವಿ. ಹಾಗಾದರೆ ಗಾಡಿ ಬಗ್ಗೆ, ಇಂಡೋ ಫಾರ್ಮ್ ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೂಡ ನೀವು ತಿಳ್ಕೊಂಡ್ರೆ ಅನ್ಕೊಂತೀವಿ ಫ್ರೆಂಡ್ಸ್. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ನಂಬರ್ ಇರುತ್ತೆ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಇರುತ್ತೆ. ನಂಬರಲ್ಲಿ ಇರುತ್ತಪ್ಪ ಅಂದರೆ STD ಒಂದು ಫೋನಿನ ಚಿತ್ರ ಇರ್ತಾರೆ, ಆ ಫೋನಿನ ಚಿತ್ರ ಮುಂದೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ನಂಬರ್ ಇರುತ್ತೆ. ಅದೇ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಗಾಡಿ ಓನರ್ಗೆ ನೇರವಾಗಿ ಕೂಡ ನೀವು ಮಾತಾಡ್ಬೋದು. ಇನ್ನು ಸ್ಕ್ರೀನಲ್ಲಿ ಬರೋ ನಂಬರಿಗೆ ಕಾಲ್ ಮಾಡಿದರೆ ನನ್ನ ಜೊತೆ ನೀವು ಮಾತಾಡ್ಬೋದು. ಓಕೆ ಫ್ರೆಂಡ್ಸ್, ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗ್ಬಿಟ್ಟು ಇನ್ನು ಗಾಡಿ ಇಷ್ಟವಾದಲ್ಲಿ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಯಾರಾದರೂ ಮೆಕ್ಯಾನಿಕ್ ಅಥವಾ ಒಳ್ಳೆ ಡ್ರೈವರಿಗೆ ಗೊತ್ತಿದ್ದ ಡ್ರೈವರ್ನ ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನ ಚೆಕ್ ಮಾಡಿಬಿಟ್ಟು ಗಾಡಿಗಳನ್ನು ತೊಗೊಳ್ಳಿ ಅಂತ ಹೇಳ್ತಾ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಾಗಲಿ, ಎತ್ತುಗಳಾಗಲಿ, ಟ್ರ್ಯಾಕ್ಟರ್ಗಳಾಗಲಿ, ಫ್ಲಾಟ್ಗಳು ಇದ್ದರೂ ಕೂಡ ನೀವು ಮಾರಾಟ ಮಾಡ್ಬೋದು ನಮ್ಮ ಚಾನಲಿಂದ. ನೀವು ಮನೆಗೆ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡೋದ್ರಿಂದ ನೀವು ಹೆಚ್ಚಿನ ಲಾಭಾಂಶ ಕೂಡ ನಿಮಗೆ ದೊರೀತಂತ ಹೇಳ್ತೇನೆ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ ಸಪೋರ್ಟ್ ಮಾಡ್ತಾ ಇದ್ದೀರಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ ಫ್ರೆಂಡ್ಸ್. ಬಾಯ್, ನಮಸ್ಕಾರ.